ಪುಣ್ಯದ ಅಂಗಣ ಭಾರತನ ಪುಣ್ಯದ ಭಾರತನ ಮಲ್ಲ ಮೈಮೆದ ನಾಡಿ ಮಲ್ಲ ಮೈಮೆದ ನಾಡಿ ಮಲ್ಲ ಮೈಮೆದ ಜಯ ಜಯ ಮಾತು ಭಾರತ ಮಾತು ಜಯ ಜಯ ಮಾತು ಭಾರತ ಮಾತು ಭಾಗ್ಯ ವಿಧಾತೆ ಕಣ್ಣಲಾಗಿರಿ ಮಾತ ಜೋಗಿಗೆ ದೇವಿ ಭಾರತಿ ಕಣ್ಣಲಾಗಿರಿ ಮಾತ ಜೋಗಿಗೆ ದೇವಿ ಭಾರತಿ ಆ ದೇವಿ ಭಾರತಿ ದೇವಿ ಜಯ ಜಯ ಮಾತು ಭಾರತ ಮಾತೆ ಜಯ ಜಯ ಮಾತೆ ಭೂಮಿ ದೇವಿಗೆ ಶರಣು ಜಯ ಜಯ ಮಾತೆ ಭಾರತ ಮಾತೆ Shinto Muslim, Christ Pumpkin, Mata Jokin, Gabriel. Shinto Muslim, Christ Pumpkin, Mata Jokin, Gabriel. माता जाति तत्र
ಒಳ್ಳೆ ಕಾಲ ಮತ್ತು ತುವಂದಿತ್ತಾನೆ ಅಂದು ಮರೆ ತುಯಿನಿ ಮಾತ್ರ ಅರ್ಥ ಅರ್ಥ ಆಗ್ನತ್ತ ಅವು ಏನ್ ಸಾಯ್ಬೇಡಿ ಸಾಯ್ಬೇಡಿ ಸಾಯಿಗಳ ವರ್ಷ ಹೋಗ್ತಾನೆ ಏನಂತ ಮಸಾಲೆ ಇಟ್ಟಿದ್ದಿ ನನ್ ಕೇಳೇನೆ ನೀ ತಾಂತ್ರಿ ಅವು ಬೇರೆ ಈ ಗುರುಮಠದ ವಿಶೇಷದ ಗೊತ್ತಾಗ ಮರೆ ಖಾಲಿ ಒಂದೇ ತರ ಬರಲ್ಲ ಅವೇ ಧರ್ಮ ತೊಂದಿರ್ಲೆ ಎಂಚಲ್ಲ ಒಂದೇ ಪ್ರತಿ ಒಕ್ಕಲ್ಲ ಕೊಲ್ಲ ಅವಳೇ ಎಂಚ ಒಂದೇ ಮಕ್ಕಳು ತಿಂತ ಆತಲ್ಲ ತುಳ ಕೆಲವು ಈ ಬೆಟ್ಟಗಾಗಟ್ಟೆ ಮಾತ್ರ ಮಾಡ್ಕೊಂಡು ಏರ್ ಮಾರೆ ಬೇಲೆತ್ತಿನ ಏರ್ಲಾಯ್ತ ಸುದ್ದಿಗೆ ಹೋಗ್ತಿದೆ ಬೇಲೆತ್ತಿನ ಜವನೇರಿಯ ನಮ್ಮೆಟಾದ ಕುಡಂಗೆಟಾದಿತ್ತು ನಗರ ಅವೇ ಒಂದಿದೆ ಬೇಲೆತ್ತಿನ ಸರಿಯಾದ ತುಳ ಬಲ್ಪುರದ ಬಯ್ಯ ಮಟ್ಟ ಬೆಂದದ್ದು ಇಲ್ಲ ಮತ್ತು ಬುಡೆದಿರ ಬೆಟ್ಟು ಮಾಡಿ ಬೆನ್ನ ಕೂರ್ಸೋತಿದ್ವಿ ನನ್ನಲ್ಲಿ ಕೇಳ ನಿಖಿಲ ಈತೆ ಗುರುಮಠ ನಡತನ ಆ ನೃತ್ಯ ಭಾರಿ ಖುಷಿ ದಯವನಿ ಇತ್ತೆ ದೇವಸ್ಥಾನ ಗುರುಮಠ ಮಾತ ಭಕ್ತಿ ಗೀತೆ ದೇಶಭಕ್ತಿ ಗೀತೆ ಇಂಚಿನ ಮಾತ ಕೇಳು ನೆಚ್ಚತೆ ಒಳ್ಳೆ ಅಂಚಿನ ಮೇಟಿ ದೇವರನ್ನ ಬಲಿಯ ಒಂದ್ಕೊಳಗೆ ಇಂಚಿನ ಮೇಟಿ ವಾಪಸ್ ಹೋಗು ನನಗೆ ಮದ್ರೆಗೆ ಸ್ವಲ್ಪ ನಂಟಿಲ್ಲ ಮಧ್ಯ ಮನಸ್ಸು ಮಧ್ಯದ ವಿಷಯ ಬಿಡು ಚೂರು ತಿಗಳ ಬೇರೆ ಎತ್ತಿನ ಅಲ್ಪ ಡಿಮ್ಮ ನಮ್ಮ ಡುಮ್ಮ ನನ್ನಲ್ಲಿ ಕೇಳ ಮಾರೆ ಇತ್ತೆ ನಮ್ಮ ಈ ದೇಶ ಹುಟ್ಟಿನ ಮಣ್ಣಿಂದ ಬೆದ್ದಿನ ಅಪ್ಪೆಲ್ಲ ಸ್ವರ್ಗೋರ್ಜುನ ಮಿಸ್ತಿಗೆ ದಯಬಂಡಕ್ಕೆ ಇಡೀ ಪ್ರಪಂಚದ ಅಪ್ಪೆ ಬಣ್ಣದ ಲೆಪ್ಪವಂತಿನ ದೇಶ ಬಂದಿತ್ತು ನಾವು ನಮ್ಮ ಭಾರತ ಮಾತೆ ಬೆದ್ದವಾ ದೇಶ ನಮ್ಮ ಅಪ್ಪೆ ಅಂತೇಳಿ ಭಾರತ ಮಾತೆ ನನ್ನಲ್ಲಿ ಕೇಳ ವಿದೇಶದ ನಮ್ಮ ಈ ಭಾರತದ ಮಣ್ಣನ್ನು ಪುಣ್ಯ ಮಣ್ಣದ ಕೈ ಮುಗಿದು ಬುದ್ಧಿವಾರ್ದು ಹೋಗ್ತೇನೆ ಕತೆ ಅನ್ಬೇಕೇನು ವಿದಾಯೂರು ದೇವರಿಗೆ ಎಲ್ಲೇ ಪ್ರೈವೇಟ್ ಮಾತ್ರ ಸಾಧಾರಣವಾಗಿ ಗೋಡೆ ದುಡ್ಡು ಮಾಲ್ತೆ ವಿದಾಯ ಆಗಿ ಒಂದೊಂದು ದೇಶಕ್ಕೂ ತಿರ್ಕೊಂಡು ಮನಸ್ಸ ಒಂದೊಂದು ದೇಶದ ವಿಶೇಷತೆಗಳನ್ನು ತಿಳಿಯಬಹುದು ಒಂದು ದೇಶದ ಕಲ್ಲೇತಿ ವರ್ದಿಕ್ಕು ಒಂದು ದೇಶದ ಕೊಯ್ಯಲೇತಿ ವರ್ದಿಕ್ಕು ಒಂದು ದೇಶದ ನೀರೇತಿ ವರ್ದಿಕ್ಕು ಒಂದೊಂದು ದೇಶ ಒಂದೊಂದಕ್ಕೆ ಪುನಃ ಮಾತ ತುಳಿಯರನ್ನು ಇಡೀ ಪ್ರಪಂಚದ ತಿರುಗಿದ ಬಣ್ಣಗ ಭಾರತ ದೇವರಿ ತಿಕ್ಕಿ ತಿಕ್ಕದನದ ಭಾರತ ದೇವರ ಬಂಡೆ ಎಂದು ಅಂದಿದ್ರು ಆನಿಂಚ ತಿರುಗಿಯರ ಬಗ್ಗೆ ಪ್ರಪಂಚವನ್ನು ಇದು ಆತ ತಿರುಗಿದ ಭಾರತ ತಿರುಗಿದೆ ಬೈಗೆ ಭಾರತದ ಬಂಡಿ ಜಾನು ಒಂದೊಂದು ತುಳಿಯರ ಒಂದೊಂದು ರಾಷ್ಟ್ರಕ್ಕೂ ಪೋಯರ್ನ ಕಾಡು ತುಯರ ದಿಕ್ಕಿಗೆ ಪೋಯ ಕೊಯ್ಯ ತುಯರ ದಿಕ್ಕಿಗೆ ಪೋಯ ಕಡಲು ತುಯರ ದಿಕ್ಕಿಗೆ ಪೋಯ ಸುದೆ ತುಯರ ದಿಕ್ಕಿಗೆ ಪೋಯ ಆಯ್ತು ಭಾರತದ ಬಂಡೆ ಮಾತ ತಿರುಗಿರ ಭಾರತವರ ಬರ್ತಾರ ನಿನ್ನ ಭಾರತದ ಅಗತ್ಯ ಬರಿಯರನೆ ವಿರವತಿ ಈಗ ಅಂಚ ಪಣುತ್ತಿ ಹೊರ ಭತ್ತದ ಹೊರತೂಲೆ ಮುಖ ಇರಂಜಿನ ಬಡನೇ ಇರಲಿ ಇಂಡಿಯನ ಒತ್ತಾದ ಭಾರತ ಬತ್ತೆ ಇಡೀ ಭಾರತವನ್ನು ತಿರುಗಿದ ಪೋಟದ ಭಾರಿ ಮಲ್ಲಲ್ಲಿ ಸಭಾ ಕಾರ್ಯಕ್ರಮ ಮಾಡ್ತದೆ ಅತ್ತಕ್ಕೆ ನೆರಿಯಲಿಲ್ಲ ಸಭಾ ಕಾರ್ಯಕ್ರಮ ಮಾಡ್ತಾರೆ ಇಲ್ಲದಿಲ್ಲ ಎನ್ನ ಯೋಗ್ಯತೆ ಅಲ್ಲ ಲೆತ್ತಿನ ಯೋಗ್ಯತೆ ಅಲ್ಲ ಮಣ್ಣದ ಯೋಗ್ಯತೆ ಅಲ್ಲ ಮಾತಾಡಿ ಗೊತ್ತಾವಡ್ಬಾರ್ದು ಭಾರಿ ಮಲ್ಲ ಸಭಾ ಕಾರ್ಯಕ್ರಮ ಮಾಡ್ತದೆ ಭಾರತ ಲೆತ್ತಿನ ಕುಲ್ಲದ ಸನ್ಮಾನ ಮಾಡ್ತದೆ ವೇದಿಕೆ ಪಾತ್ರ ಬಂಡೆಗೆ ಯಾನು ಒಂದೊಂದು ವಿಶೇಷತೆ ಪ್ರಪಂಚದ ಪ್ರತಿಯೊಂದು ರಾಷ್ಟ್ರದಲ್ಲೇ ತಿರುಗಿ ಕಡೆಗೆ ಭಾರತಕ್ಕೆ ಬತ್ತೆ ಅಂಡ ಇತ್ತೆಂಕ ಅವನು ಸುರೂಕೆ ಯಾನು ಭಾರತಕ್ಕೆ ಬರ್ತದಲ್ಲ ಇಡೀ ಪ್ರಪಂಚದ ತಿರುಗುನಂಚಿನ ಬೇರೆ ಒರಿತು ಇಡೀ ಪ್ರಪಂಚದ ತೂಯಿನಂತಿನ ಪ್ರತಿಯೊಂದಿನ ಕಲ್ಲು ಮಣ್ಣು ಪೊಯ್ಯೆ ತುದೆ ಕಾಡು ಗುಡ್ಡೆ ಪ್ರತಿಯೊಂದಿನ ಈ ಭಾರತ ದೇಶದ ಒಂದು ಇಂಚಿನ ಮಣ್ಣು ಪುಟ್ಟನಂಚಿನ ನಿಗ್ಲೆ ಪುಣ್ಯವಂತೇರು ಬಂದದ್ದು ಈ ಮಣ್ಣಿಗೆ ಪುಣ್ಯ ಬಂದು ಕೈ ಮುಗಿದು ಪೋಯಗೆ ನಮ್ಮ ದೇಶ ಮಲ್ಲ ವಿಶೇಷ ಒತ್ತಿ ವಿದಯೂರ್ದಕ್ಕೂ ನಮ್ಮ ಈ ಭಾರತದ ಪುಟ್ಟ ನಮ್ಮ ಪುಣ್ಯವಂತೇರು ಬಂದಿಲ್ಲ ನಮ್ಮ ಮುಳ್ಕೊಂತದ್ದು ಕುಡಂಗಿ ರಾಷ್ಟ್ರ ಜೈ ಮಾಡುದಿಲ್ಲ ಶತ್ರು ರಾಷ್ಟ್ರ ಮಿಕ್ಕದಾಕ್ಲು ಪಂಡದ ಎಂಚಾಪು ಒಂಜಿ ರಟ್ಟೆದ ಡಿಮ್ ಡಿಮ್ ಮಾಡ್ತಾರೆ ನಮ್ಮ ಭಾರತ ಮಾತನ ವಿಷಯ ಈತ ಬೆಚ್ಚಾವಡೆ ಮುಖ ಬೆಚ್ಚಾವಂದೆ ಅಂಚ ಭಾರತದ ಮಣ್ಣಗ ಈತ ಮಾತ್ರ ನಮ್ಮ ಉಳ್ಕೊಬಿಟ್ರೆ ನಮ್ಮನೆ ಪುಣ್ಯವಂತೇರನ್ನ ಭಾರಿ ಸಂತೋಷದ ಈಸಾಯ ನಮ್ಮ ಐತೆ ನಿನ್ನ ಅಮ್ಮೆ ನಿನ್ನ ನೆತ್ತೊಂಬರ್ರೆ ಬಂತೀವಿ ಇದಾಡ್ಲ ನಮ್ಮ ನೃತ್ಯ ಅವನಿಗೆಲ್ಲ ಕಡೆಯತ್ತದಿಲ್ಲ ದಿನ ಈ ಮಾತೆಲ್ಲ ಕಪ್ಪು ದಿನ ಅಲ್ಪ ಹೆಣ್ಣೊಟ್ಟು ಕಲ್ತಿನಾಗಲ್ಲ ಮಾತೆ ಭಾರತ ಗೊತ್ತಬಾರ್ದು ಅದು ಉಂಟು ಹೆಣ್ಣೊಟ್ಟು ಕಲ್ತಿನಾಗಲ್ಲ ಮಾತೆ ಭಾತೆ ಈ ಮಾತೆಲ್ಲ ಪಾತೆ ಬರ್ಪೇನ್ ಮಾಡ್ತೀನಿ ನನ್ನ ಮಾತೆಲ್ಲ ಈ ಪುನಃ ಬಂತು ಜನ ಮಾರೆ ಕಾಲಿ ಇನ್ನೇನು ಮುಂದಾದ ಬಂದ್ಕೊಂಡ ನಿನ್ನ ಈ ಪ್ರಾಯ ದಾಟಿದೆಮ್ಮ ನಂಗೆ ಈ ಪ್ರಾಯ ಅಂತ ನಂಗೆ ಗೊತ್ತು ಎಂತ ಇನ್ನೇನು ಮುಂದಾದ
ಗೊತ್ತಾಗ ಉಂಟುದಲ್ಲ ಆತ? ಅದಕ್ಕೂ ನಾಚಿಕೆ ಆಗ್ತದೆ. ನಿಜ ನಿಖಿಲ್ ನನ್ನ ಬಿಟ್ಟು ಶಿವ ಪೂಜೆ ಸ್ವಲ್ಪ ಕರೆಂಟ್ ಹೋಯ್ಲಿಕ್ಕೆ ಎಂದೆ ಶಿವ ಪೂಜೆ ಸ್ವಲ್ಪ ಕರೆಂಟ್ ಹೋಯ್ ನೀನು ಶಿವಪೂಜೆ ಕಾರಣ ಮಕ್ಕಳು ಅವೇ ಗೊತ್ತಿಲ್ಲ ಯಾನ್ ದಾಯ ಯಾನ್ ಪೋಪೆ ಅವ ಹೋಯ ಅವ ಹೋಯ್ ಅದು ಹೋಯ ಕೆಂದ ಹೋಯ ಈ ಪೋಯ ಇಬ್ಬೆ ಬರ್ಬಿಡು ನಾನು ಮಜೆ ಪುಂಡನೆ ನೀ ತಾಂಡ್ರೆ ಅಂಚ ಪಂಪುನಕ್ಕೆ ಕೆಲವು ಜನ ಎಣ್ಣಿನ ಮನೆ ಎಂಚೆಂಚಿನ ಚುಲ್ಲದ ತಾಂಟ್ರದ ಅಧಿಕಾರ ಗೊತ್ತು ನಾವು ನಮ್ಮಡ ತಾಂಟಾರ ಕೇಳಿರ್ತಾರೆ ಅಡ್ಡು ಬಿದ್ದು ಪಾಪ ನೀತಿ ಸದ್ಗುಣ ಶಾಂತಿ ಶಾಂತಿ ರೂಪದ ವಂದನ ಸದ್ಗುಣ ಶಾಂತಿ
ಅದ ಆತ ವರ್ಷಗಳ ಹಾ ಒಂದು 13 ದಿನ ಕಳೆಯಬೇಕ ಒಂದು ದಾಯಗ ದಯಪಟ್ಟಣಿಗೆ ನಮ್ಮ ಗುರುಮಠ ಪಂಚಾಯತ್ ನಮ್ಮಂದು ಮಾತ್ರ ಅದ ಒಂಜಾತ್ಮ ಜೋಕುಲಪ್ಪ ಕಪ್ಪುನೆಟ್ಟ ಮುಂಪಿನೆಟ್ಟೆ ತಿಂಪುನೆಟ್ಟೆ ಹಾ ಕೂದ ಗೊಪ್ಪುನೆಟ್ಟೆ ಕೂರೆಟ್ಲ ಒಗ್ಗಟ್ಟಾದ ಒಟ್ಟಿಗಿತ್ತಿನಟ್ಟು ಸತ್ಯ ಅಂದಯ್ಯ ನರಮಾನಿನ ಜೀವನಡು ಹಾ ಕೆಲವು ಗಟ್ಟಲು ಕೂಡ ಗೋಪುರ ಒಂಜಿ ಬಾಲ್ಯ ಸ್ಥಾನ ಒಬ್ಬ ಜೋಕುಲು ಇಂಚಿನ ಗೊಬ್ಬರ ಬಂದು ಹಾ ಒಬ್ಬ ನೀ ವಿದ್ಯೆ ಕಲ್ಪನೆ ಅಂಚಿನ ಕೊಟ್ಟು ಹಾ ಅದು ನಮ್ಮ ನಿಷ್ಠೆ ವಿದ್ಯೆನೇ ಕಲ್ಪು ಅಂದೆ ಅವ್ವಾಯಿ ಪಕ್ಕ ಪ್ರಾಯ ಪಕ್ಕ ಮಧ್ಯಮೆ ಹಾ ಅಲ್ಲ ಅಂದೆ ಅದದ ಆಯ್ಕೆ ಡಿಪ್ಪುಡಿ ಗೊತ್ತಾ ಯಾವ ನೆಚ್ಚಿನ ಪನ್ನ ಮದುವೆ ಅಂತ ನನ್ನ ಭಕ್ತದ ಜೀವನ ಎಷ್ಟು ಅವರು ಸಾಧ್ಯ ಉಂಟು ಅಂಚನೆ ಇಲ್ಲ ಈ ಮೆಚ್ಚಿನ ನೀ ಮದುವೆ ಅನ್ನ ಭಕ್ತದ ಜೀವನ ನೀನು ಕೊಲ್ಲ ಅಂದೆ ಅವು ಮೆಚ್ಚಂದ ಬಲತ್ಕಾರದ ನೆಮ್ಮದಿಯ ಹಾಳಾಗ್ಲದ ಮಕ್ಕಳ ಜೀವನನೇ ಹಾಳು ಲೆಕ್ಕ ನಿಜ ಹಂಗಯ್ಯ ಈಗ ದಿನ ಹೋಗುವನು ಗುರುಮಠದ ಮಾತಲ್ಲಿ ಅಕಲಕನ ಇಲ್ಲಗ ಅವಕಾಶ ಕೊಡ್ತು ಓಡದ ದಿನ ಗುರುಕುಲ ಎತ್ತುಕೊಂಡೆ ಈಗ ನಮ್ಮ ಜೀವನಕ್ಕೆ ಎತ್ತುಕೋಣ ಆತನ ಈ ಗುರುಮಠದ ಮಿಗಿಲು ತಾಲ್ಕಿದ್ದಾನೆ ಸತ್ಯ ನನ್ನ ವಿಶ್ವವಂತಿನ ವಿದ್ಯಾಲಯಕ್ಕಿಲ್ಲ ಅಲ್ಪ ಕಲ್ಪ ಮಾಡಿ ಈಗ ಮನ್ಯಪದೆ ಮಾತ್ರ ಖುಷಿ ದಾಯಗ ಇಲ್ಲ ಹಾ ಅಂದ್ರೆ ನೆಂಟದಲ್ಲಿ ಇಲ್ಲೊಬ್ಬರ ಮನಸ್ಸು ಚಿನ್ನ ಬಕರ ಐದು ಹೆಚ್ಚಿಗೆ ನಿಂತು ಬೇಚೇನೆ ಬೇಜಾರು ದಾಯಗ ಈತ ಸಮಯದ ಮೂವತ್ತು ಗಿತ್ತು ಜನ ಅಂದ್ರೆ ನೀನು ಹುಟ್ಟು ಹೋಡ ಬಂದು ಬೇಚ ಆ ಬೇಜಾರು ಇಂಕಲ ಒಂದು ಹಂಗ ಈತ ಸಮಯ ಗುರುಮಠದ ಕಲ್ತಿನ ಗೊಬ್ಬಿನ ಉಂಟು ತಿಂದು ಹೆಚ್ಚಿಗೆ ನಮ್ಮ ಪೊತ್ತು ಕಲೆಯನ್ನು ವೈಟ್ ಬಂದು ಪಾತ್ರೊಂದೇ ದಿನ ಕಲೆ ಹಂಗ ಹಾಗೆ ಇನಿ ಪಾತ್ರ ವಿಶೇಷ ವಿಶೇಷಣ ಇದೊಂದು ಪಾತ್ರ ಲೆಕ್ಕ ದಾದೇವ್ ಈತ ಸಮಯ నుంచి ಆಲೋಚನೆ ಮಾಡ್ತೀನಿ ಇತ್ತ ಮುಗಿಲ್ಲಯ್ಯ ನಿನ್ನ ಪಾತ್ರ ಕೇಂದ್ರವಿದೆ ಕೊಂಡೆಗೆ ನೀವು ಅದಕ್ಕೆ ಹಂಗ ಹಂಗಯ್ಯ ಎಲ್ಲ ಜೀವನ ಮದುವೆ ಬಂತು ಉತ್ತಿನ ನಿನ್ನಂಚಿನೇ ಪಣ್ಣ ಅಂದ ನಿನ್ನೇ ಏನನ್ನ ಒಂದು ಈಗ ಏನು मोटे दुनिया ये साली बोलो राजा मोटे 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 दोनों ये साली बोलो राजा सोगे
ನಿರ್ಮಲ ಮನದ
ಅದು ಖುಷಿ ನಾ ಹಾ. ಹೋಗುವನ ಹಾ. ನಿನ್ನ ಪಾತ್ರಕ್ಕೆ ಏನ್ ನನಗೇನು ಹ್ಮ್. ಬೇರೆ ಬರ್ನ ಸಂತೋಷ ಏನು ಹಂಗಯ್ಯ ಹಾ. ಯಾರಿಗೆ ಹಬ್ಬನೇ ಬಂತು ಅಂದ ಅನಂತ ಬಂದಿದ್ದ ಗೊತ್ತಾ ತಾಯಿಗೆ ಇದು ನಿಕ್ಕ ಬಂದ ಎಂಕ ಪನ್ನೀರ್ ಕೊಡಿ ಅಪ್ಪನ ಪೂರ ಹೆಂಗ್ ಕೊಂಡ ಬಂದಲ್ಲ ಬಕ್ಕಲ ಒಂಜಿಯ ಹಾ ಗುರುಮಠ ನಮ್ಮ 35 ವಿಷಯ ನಮ್ಮ ಪಣ್ಣಮ್ಮ ಅಂದ ಹಾ. ಬಕ್ಕಲಿಂದ ಬರೋ ಮಂಜ ಹೊತ್ತು ಅವು ಪೂನೆಗೆ ಬಕ್ಕ ನಮ್ಮ ಮಂಜ ಏಪತ್ತು ಮೋಕೆ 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 ಬಣ್ಣ ಹೆಂಗ ಮಂಜ ಹಿಡ್ಕೊಂಡು ಬಂದಾಗ ನಿಮ್ಮ ಮಂಜ ಹಿಡ್ಕೊಂಡು ಬಾ ಹಾ ಬಕ್ಕ ಒಂದನ ಬಕ್ಕ ಪೂರ ತಿರ್ಗೋದಿ ಕೊಡಾತಿ ಈತ ಪಂಡತ ಖಂಡಿತವಲ್ಲೇ ಒಪ್ಪಿಗೆ ಉಂಟು ದಾಯಕ ಪನಿಗೆ ಏತು ಹೊರತು ತುಣಗಲ್ಲ ನಿನ್ನ ಜೊತೆಯಾಗಿ ಅನಿತ್ತಿನಲ್ಲ ಅಂದಾಗ ಅಂಚದಿಪ್ಪುನಗ ಈ ಪಣ್ಣಿನ ಪಾತ್ರೆಗೆ ಲೇಪಲ ಹತ್ತನ್ನು ಬಂತಿದ್ವಿ ಆಪಜಿಲ್ಲ ಬಂತಿದ್ವಿ ಅಂಚದ ಪಣದಲ್ಲಿ ಆ ವಿಶ್ವಾಸವೇ ಅಂದ್ರೆ ಒಬ್ಬನ ವಿಚಾರ ಬಂತಾರೆ ಬಾನದ ಕುಪ್ಪವನ್ನು ಓಪನಿಗೆ ನೇಸರ ದೇವಿ ತಾಮರೆಗಾಶ್ರಯ ಕೊರಪರಿಗೆ ಆತ ಸೂರ್ಯನ ಜನ್ಮಕ್ಕೆ ಮಾತ್ರ ಅಂದ್ರೆ ಅಂಚನೆ ಈ ವಂದನೆಗೆ ಭುವನ ಆಶ್ರಯ ಇತ್ತನ ಖಂಡಿತವಾದ ಜೀವನಡೊಂದಿ ನೆಮ್ಮದಿದ ಜೀವನದ ತೆಪ್ಪರೆ ಹಾಕೊಂಡು ನಿನ್ನನ್ನು ಭೂತಾದ ಪ್ರತಿ ಸಂಶಯ ಆತ ಮೋಕೆ ಮಲ್ಪೆರೆ ನಮ್ಮ ರಡ್ಡ ತೊಪ್ಪಿಗಿತ್ತನ ಯಾವುದು ಆನ ಮದಿಮೆ ಕಂಚಾಪುರ ಪಣಿಗೆ ಪಂಜಾಬಿ ಹಿರಿಯ ನಗರ ಕೂಡ ಒಪ್ಪಿಗೆ ಆನ ಹಿರಿಯ ಪಂಡಿನ ಅಪ್ಪಾಜಿರ ಪನಡೆ ಹಾಕೊಂಡು ಎಂಕಂಚಪುರ ಪಣಿಯರ ಹಾಕುಜತ್ತ ನಿನ್ನ ಅಪ್ಪಾಜಿ ಎಲ್ಲ ಅಪ್ಪಾಜಿ ಹಾಕ್ತೀವಿ ಅಲ್ಲಿ ಎನ್ನ ಅಪ್ಪಾಜಿರನೆ ಎಂಗ ಕೋಡಿಗೆ ಹಾಕೊಂಡಿಯಾ ಇದ ಅಪ್ಪಾಜಿನ ಯಾನಕ್ಕೆ ನೀನು ಪೂರ ತೆತ್ತು ಕೊರ್ಬೇರು ಆನ ಮೋಕಿನ ವಿಚಾರವಾದ ಒಂದು ಬಿರಜಾತಿರಿಂದ ಹಾಕೊಂಡು ಅವ್ರು ನಮ್ಮ ಅಪ್ಪಂದಕ್ಕೆ ಪಕ್ಕ ಹೆಚ್ಚಿನ ಅಂಚೆ ಜೋಕಿಲ ಪ್ರಾಯವನ್ನು ಮತ್ತು ಹೆಂಚಿನ ಮಾಡೋದು ಪೂರ ಬರ್ತೇನೆ ಎಂದು ಇಂಚಿನಲ್ಲಿ ಮದ್ಮೆ ಅವರು ಅದು ಇಂಚಿನಲ್ಲಿ ಮದ್ಮೆ ಅವರು ಮನ್ಪುನರೆಗೆ ಅದಕ್ಕೆ ಆತ ಅವೇ ಕೊಂಚ ಕೋಡಿಗೆ ಇಂಚೆ ಮಾಡ್ತೀನಿ ಇಂಚ ನಮ್ಮ ಅಂಚೆ ಮಾತ್ರ ಇಂಚೆ ಮಾಡ್ತೀನಿ ಇಂಚ ಈ ಅಂಚೆ ಇಂಚೆ ಇಂಚೆ ಮಾಡ್ತಾರೆ ಹೆಂಗು ಬರ್ತಾರೆ ಇಲ್ಲ ಸುರುಕಾದ ಎಂಟು ಅರಮನೆಗೆ ಬರೋಡು ಇಂಚೆನೆ ಹಾಕೊಂಡು ಒಂದು ಅರಸು ಮಗ ಅರಸು ಮಗನೇ ಅಂತ ಕೊರಲ ಕಂಡ ಸಿದ್ಧತೆ ಪಡೆದು ಬರೋಡು ಅಂಗಪ್ಪ ಬಾಕಿ ಹೋಗ್ತೇವೆ ಬರ್ತದೆ ಇನ್ನು ಅಪ್ಪಾಜಿಗಳು ಈ ಪಾತ್ಯಗಳು ಹಾ ಹೋಯ್ತ ವಿಷಯ ಸುರುಕು ಗುರುಮಠದ ವಿಚಾರ ಮಾಡೋಡು ಗುರುಮಠ ಡೇಗೆ ಒಟ್ಟಿಗೆ ಇದ್ದ ಒಟ್ಟಿಗೆ ಕತ್ತಿನ ಪೂರ ಬರೋಡು ಅವಾಗ ಜೊತೆಯಾದ ಆಮೇಲೆ ಇರ್ಬೇಕು ಅವರಿಗೆ ಈ ಅಂತ ನೀವು ಮೋಟೆ ಮಾಡಿದ ವಿಷಯ ಈಗ